ಸರ್, ಇನ್ನೇನು ಕಾವೇರಿ ತೀರ್ಪು ವಿಚಾರ ಬಗ್ಗೆ ಒಂದಷ್ಟು ಅಸಮಾಧಾನ ಇದೆ ಸರ್, ಅಂದ್ರೆ ಸರ್ಕಾರ ಮೊದಲೇ ನೀರು ಬಿಟ್ಬಿಡ್ತು ಅಂತೇಳಿ. ನಾನು ಅದನ್ನೇ ಅಲ್ವಾ ಬಿಡ್ತಾರೆ ಹೇಳಿದ್ದು, ನಾನೇನು ರಾಜಕೀಯ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ನಾನು ಈ ಸರ್ಕಾರ ವಾಟರ್ ಮ್ಯಾನೇಜ್ಮೆಂಟ್ ಬೋರ್ಡ್ನವರು ನೀರು ಬಿಡಿ ಅಂತಿದ್ದಂಗೆ ನೀವೇನು ನೀರು ಬಿಟ್ಟಿದ್ದೀರಿ, ಪ್ರೊಟೆಸ್ಟ್ ಮಾಡಬೇಕಾಗಿತ್ತು, ನೀರು ಬಿಡಬಾರ್ದಾಗಿತ್ತು. ಅವರೇನು ಸುಪ್ರೀಂ ಕೋರ್ಟಿಗೆ ತಮಿಳುನಾಡವರು ಅರ್ಜಿ ಹಾಕಿದ್ದಾರೆ, ಅರ್ಜಿ ವಿರುದ್ಧ ನಾವು ಸುಪ್ರೀಂ ಕೋರ್ಟ್ ಮುಂದೆ ಹೋಗಬೇಕಾಗಿತ್ತು. ನಂತರ ಸುಪ್ರೀಂ ಕೋರ್ಟ್ ಏನು ತೀರ್ಮಾನ ಮಾಡ್ತಾರೆ ಅದರ ಮೇಲೆ ನಾವು ತೀರ್ಮಾನಕ್ಕೆ ಬರಬೇಕಾಗಿತ್ತು. ಇದನ್ನು ನಾನು ಹೇಳಿದೆ. ಅದರ ಮೇಲೇ ಕೊನೆಗೆ ಸರ್ವಪಕ್ಷ ಸಭೆನೂ ಕರೆದು ನಾನು ಸರ್ವಪಕ್ಷ ಸಭೆ ಕರೆದು ಚರ್ಚೆ ಆಗಬೇಕಾಗಿತ್ತು ಅನ್ನೋದನ್ನು ಮೊದಲು ಹೇಳಿದವನೇ ನಾನು. ಕರ್ಕೊಂಡವ್ರೆ, ಮಾತಾಡೋವ್ರೆ, ನಾವು ಜನರ ಹಿತರಕ್ಷಣೆಗೆ ನನ್ನ ರೈತರ ಬದುಕು ಸರಿಪಡಿಸೋದಕ್ಕೆ ಒಳ್ಳೆ ಕೆಲಸ ಮಾಡ್ರಪ್ಪ, ನಾವು ಬೆಂಬಲ ಕೊಡ್ತೀವಿ ಅಂತ ಹೇಳಿ ಏನು ಮಾಡ್ತಾರೆ, ಹುಡುಗಾಟಿಕೆ ಬಿಡಬೇಕು. ಏನು ಹೇಳಿದ್ರು, ಮಂಡ್ಯ ಜಿಲ್ಲೆ ರೈತರು ಪ್ರತಿಭಟನೆ ಮಾಡಿದ್ರಲ್ಲ, ಪ್ರತಿಭಟನೆ ಮಾಡೋದಕ್ಕೆ ನಿಮ್ಗೆ ನೀರು ಬೇಕು ಅಂದರೆ ನೀವು ಸುಪ್ರೀಂ ಕೋರ್ಟ್ ಹೋಗಿ ಅಂದರು ರೈತರಿಗೆ. ಮತ್ತು ಇವ್ರಿಗೆ ಪೇಪರ್ ಒಪ್ಪಿನ ಕೊಟ್ಟಿದ್ದಕ್ಕೆ ರೈತರಿಗೆ ಉಪದೇಶ ಮಾಡೋಕೆ ನೀವು ಸುಪ್ರೀಂ ಕೋರ್ಟ್ ಹೋಗಿ ಅಂತ. ಮತ್ತು ನೀವೇನು ಮಾಡ್ತೀರಿ, ನಿಮಗೆ ಕೊಟ್ಟಿರೋದು ಯಾಕೆ ಅಧಿಕಾರ ರೈತರ ರಕ್ಷಣೆ ಮಾಡಿ ಅಂತ ರೈತರ ಪಾಪ ನಿಮ್ಮನ್ನು ಪೇಪರ್ ಒಪ್ಪಿನ ಪಟ್ಟು ಕೂರಿಸಿದ್ರೆ ಸುಪ್ರೀಂ ಕೋರ್ಟ್ ಬಂದು ನೀರು ಬೇಕು ನೀವೇ ಹೋಗಿ ಅಂತ ರೈತರಿಗೆ ಹೇಳೋದಾದರೆ ಇದೊಂದು ನೀರಾವರಿ ಮಂತ್ರಿ ಹೇಳ್ತಕ್ಕಂಥ ಮಾತಾ? ಇದನ್ನೇ ಸಭೆಯಲ್ಲಿ ಹೇಳಿದ್ದೀನಿ, ಅವ್ರ ಸಮ್ಮುಖದಲ್ಲೇ ಹೇಳಿದ್ದೇನೆ. ಇದನ್ನು ಇಂಥ ಹೇಳಿಕೆಗಳನ್ನು ಬಾಲಿಸಿ ಹೇಳಿಕೆ ಕೊಡೋದನ್ನು ಬಿಟ್ಟು ಸರಿಯಾದ ರೀತಿ ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡಿ ಕ್ರಮ ತಗೊಳ್ಳಿ ಅಂತಕ್ಕಂಥ ಹೇಳಿದೆ. ಸಂಕಷ್ಟ ಪರಿಹಾರ ಸೂತ್ರವೇ ಇಲ್ಲ ಅಲ್ಲಿ. ಸುಪ್ರೀಂ ಕೋರ್ಟು ಹೇಳಿಲ್ಲ, ಟ್ರಿಬ್ಯುನಲ್ಲೂ ಹೇಳಿಲ್ಲ, ಸಂಕಷ್ಟ ಕಾಲದ ಪರಿಹಾರ ಅಂತಕ್ಕಂಥದ್ದು ಇಲ್ಲಿವರೆಗೆ ಸೂತ್ರ ಇಲ್ಲ ಅಲ್ಲಿ. ಇದು ಸಮಸ್ಯೆ. ಏನು ರಾಜಕೀಯ ದುರುದ್ದೇಶ ಇದೆಯಾ ಸರ್ ಇದರಿಂದ? ಕೊಡೋಕ್ಕಾಗಲ್ಲ, ಯಾರು ಪರಿಹಾರ ಇದೇ ಹಾಕ್ಬೇಡಿ ಅಂತ ನಮ್ಮವ್ರಿಗೆ ಹೇಳ್ತಾ ಇಲ್ವಾ? ಬೆಳೆ ಹಾಕ್ಬೇಡಿ ಅಂತ ನಮ್ಮವ್ರಿಗೆ ಹೇಳ್ತಾ ಇಲ್ವಾ ಸರ್ಕಾರ? ಈಗ ನಾನು ಅದಕ್ಕೆ ನಾನು ಹೇಳೋ ಸರ್ಕಾರಕ್ಕೆ, ಈ ಬಾರಿ ನಮ್ಮ ರೈತರಿಗೆ ಬೆಳೆನೇ ಹಾಕ್ಬೇಡಿ ಅಂತ ಈಗ ಏನು ಹೇಳ್ತಾ ಇದ್ದೀರಿ? ಅಲ್ಲಲ್ಲ, ನಾನು ಅದಕ್ಕೆ ಸರ್ಕಾರಕ್ಕೆ ಹೇಳೋದು, ಈಗೇನು ಗ್ಯಾರಂಟಿ ಕೊಡ್ತಾ ಇದ್ದೀರಲ್ಲಪ್ಪ, ಈಗ 5 ಗ್ಯಾರಂಟಿ ಕೊಟ್ಟಿದ್ದೀರಲ್ಲ, 6ನೇ ಗ್ಯಾರಂಟಿ ರೈತರಿಗೆ ನೀವು ಬೆಳೆ ಬೆಳಿಬೇಡ್ರಪ್ಪ, ನಿಮಗೂ ನಾವು ವರ್ಷಕ್ಕೆ ಇಷ್ಟು ಕೊಡ್ತೀವಿ ಅಂತೇಳಿ ಘೋಷಣೆ ಮಾಡಿಬಿಡಿ. ಸಾಲ ಸೋಲ ಮಾಡಿ ರೈತರು ಆತ್ಮಹತ್ಯೆ ಮಾಡ್ಕೊಳ್ಳೋದ್ರೂ ತಪ್ಪದಲ್ವಾ? ಅಂದರೆ ನೀರು ಬಿಟ್ಟಿರೋದ್ರಿಂದ ಏನೋ ಬೇರೆ ಉದ್ದೇಶ ಇದೆ ಸರ್? ಏನೋ ನೋಡಿ, ರಾಜಕೀಯವಾಗಿ ಮಾತನಾಡ್ತಾರೆ, ಅವ್ರನ್ನ ಓಲೈಸ್ಕೊಳಕ್ಕೆ ಬಿಟ್ಕೊಂಡ್ರು ಅಂತೇಳಿ. ಆ ಹಲವಾರು ಸಂದರ್ಭದಲ್ಲಿ ನೀರು ಬಿಟ್ಟಿದ್ದೀವಿ, ಹಲವಾರು ಮುಖ್ಯಮಂತ್ರಿಗಳಿದ್ದಾಗಲೂ ನೀರು ಬಿಟ್ಟಿದ್ದೀವಿ. ಆದರೆ ಇಂಥ ಪರಿಸ್ಥಿತಿಗಳಿದ್ದಾಗ ಯೋಚನೆ ಮಾಡಿ ತೀರ್ಮಾನ ಮಾಡಬೇಕು. ಇವೆಲ್ಲ ಕಾನೂನು ತಜ್ಞರ ಜೊತೆ ಚರ್ಚೆ ಮಾಡಿ, ನೀರಾವರಿ ತಜ್ಞರ ಜೊತೆ ಚರ್ಚೆ ಮಾಡಿ, ನಮ್ಮ ರೈತರ ಸಂಘಟನೆಗಳಿದ್ದಾವೆ ಅವ್ರನ್ನೂ ಕೂರಿಸಿ ಚರ್ಚೆ ಮಾಡಿ ಇಂಥ ಸಂಕಷ್ಟ ಎದುರಿಸ್ತಾ ಇದ್ದೇವೆ ಅಂತ ಹೇಳಿ ಅವ್ರದ್ದೆಲ್ಲರ ಸಲಹೆ ಪಡೆದು ನಂತರ ಒಂದೊಂದು ಹೆಜ್ಜೆ ಇಡಬೇಕು ಇದರಲ್ಲಿ. ಇದು ಸೂಕ್ಷ್ಮವಾದಂಥ ವಿಚಾರ ಇದೆ. ನೆನ್ನೆ ಮೊನ್ನೆ ಇದು ಉದ್ಭವ ಆಗಿರೋ ವಿಶ್ವ, ನೂರಾರು ವರ್ಷದಿಂದ ನಡೀತಿದೆ, ಸ್ವಾತಂತ್ರ್ಯ ಪೂರ್ವದಿಂದ ನಡೀತಾ ಇದೆ. ಕಾವೇರಿ ವಿಚಾರದಲ್ಲಿ ದೇವೇಗೌಡರು ಹಿಂದೆ ಹೋರಾಟ ಮಾಡಿದ್ದರು, ಕುಮಾರಸ್ವಾಮಿ ಅವರು ಹೋರಾಟ ನೋಡಿ, ನಾನು ಮುಖ್ಯಮಂತ್ರಿ ಇದ್ದಾಗಲೇ ಟ್ರಿಬ್ಯುನಲ್ ವರದಿ ಕೊಟ್ಟಿದ್ದು, ಅಂತಿಮ ವರದಿ ಬಂದಂಥದ್ದು. ದೇವೇಗೌಡರ ಸಲಹೆ ಮೇರೆಗೆ ನಾನೇನು ಆವತ್ತಿನ ಸರ್ಕಾರದಲ್ಲಿ ರಿವ್ಯೂ ಪಿಟಿಷನ್ ಹಾಕಿದ್ವು ಸುಪ್ರೀಂ ಕೋರ್ಟ್ನಲ್ಲಿ. ದೇವೇಗೌಡರ ಒಂದು ಸಲಹೆ ಅವರ ಮಾರ್ಗದರ್ಶನದಲ್ಲಿ ಕೋರ್ಟ್ ಮುಂದೆ ಹೋಗಿದ್ದರಿಂದ ಅವರ ಒಂದು ಹೋರಾಟದ ಫಲ ಇನ್ನೂ 14.5 TMC ನೀರು ಹೆಚ್ಚುವರಿಯಾಗಿ ಕರ್ನಾಟಕಕ್ಕೆ ದೊರಕಿತು. ಅದಕ್ಕೆ ಸಂಪೂರ್ಣವಾದಂಥ ಚಿಂತನೆ, ಸಂಪೂರ್ಣವಾದಂಥ ಒಂದು ಮಾರ್ಗದರ್ಶನ ಕೊಟ್ಟಂಥವ್ರು ದೇವೇಗೌಡರು. ಇವತ್ತು 14.5 TMC ಹೆಚ್ಚುವರಿಯಾಗಿ ಸಿಕ್ಕಿ ನಮಗೆ, ಇದ್ದಿದ್ದರಲ್ಲಿ ಸ್ವಲ್ಪ ನಾವು ಇದು ಏನಾದರೂ ಒಂದು ಅನುಕೂಲ ಆಗಿದ್ದರೆ ಅದು ದೇವೇಗೌಡರ ಒಂದು ಹೋರಾಟದ ಪ್ರತಿಫಲ.